ನಿನ್ನೆ ರೋಮಿಯೋ ಜೂಲಿಯಟ್ ನಾಟಕದ ಕಡೆಯ ಭಾಗವನ್ನ ಚರ್ಚಿಸಿದ್ದೆವು. ಈ ದಿನ ಅದನ್ನು ಮುಂದುವರಿಸೋಣ. ಜೂಲಿಯಟ್ಲನ್ನ ಚರ್ಚಿನ ನೆಲಮಾಳಿಗೆಯಲ್ಲಿ ಮಲಗಿಸಿರುತ್ತಾರೆ. ಅಲ್ಲಿಗೆ ದೇಶಭ್ರಷ್ಟನಾದ ರೋಮಿಯೋ ಪ್ರಾಣದ ಮೇಲಿನ ಆಸೆಯನ್ನು ತೊರೆದು ಅವಳ ಮುಖವನ್ನು ಕಡೆಯ ಬಾರಿ ನೋಡಲು ಬಂದಿರುತ್ತಾನೆ. ಜೂಲಿಯಟ್ಲನ್ನು ಮದುವೆಯಾಗಬೇಕೆಂದಿದ್ದ ಪ್ಯಾರಿಸ್ ಸಹ ಅಲ್ಲಿಗೆ ಬರುತ್ತಾನೆ. ಜೂಲಿಯಟ್ಲ ಸಾವಿಗೆ ರೋಮಿಯೋನೇ ಕಾರಣನೆಂದು ದೂಷಿಸಿದಾಗ ಇಬ್ಬರಿಗೂ ಹೊಡೆದಾಟ ನಡೆದು ಪ್ಯಾರಿಸ್ ಸಾಯುತ್ತಾನೆ. ಸಾಯೋ ಮೊದಲು ಜೂಲಿಯಟ್ಲ ಪಕ್ಕದಲ್ಲೇ ತನ್ನ ಸಮಾಧಿ ಮಾಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗ ರೋಮಿಯೋ ಜೂಲಿಯಟ್ಲನ್ನು ವರ್ಣಿಸುತ್ತಾ, I will bury thee in a triumphant grave. A grave? Oh no, a lantern slaughtered youth. For here lies Juliet, and her beauty makes this vault a feasting presence full of light. ಜೂಲಿಯಟ್ಲನ್ನ ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ಬೆಳಕಿಗೆ ಹೋಲಿಸುತ್ತಾ ಅವಳಿದ್ದ ಕಡೆ ಕತ್ತಲೆಯೇ ಇಲ್ಲವೆಂಬ ಅರ್ಥ ಬರುವಂತೆ ಹೇಳುತ್ತಾನೆ. ಕಂಡಂದಿನಿಂದ ಗಂಡ ಹೆಂಡರಾಗಿರಬೇಕೆಂಬ ಅವರ ಬಯಕೆ ಕನಸಾಗಿಯೇ ಉಳಿದು ದುರಂತದಲ್ಲಿ ಕೊನೆಗೊಳ್ಳುತ್ತದೆ. ನಿದ್ರೆ ಬರುವ ಔಷಧಿಯನ್ನು ಕುಡಿದು ಸ್ಮೃತಿ ಇಲ್ಲದೆ ಮಲಗಿದ್ದ ಜೂಲಿಯಟ್ಳನ್ನು ಕಂಡು ಅವಳು ಸತ್ತು ಹೋಗಿರಬಹುದೆಂದೇ ಭಾವಿಸಿದ ರೋಮಿಯೋ ಮುಂದುವರೆದು ಅವಳನ್ನು ವರ್ಣಿಸುತ್ತಾ, ಓ ಮೈ ಲವ್, ಮೈ ವೈಫ್, ಡೆತ್ that hath sucked the honey of thy breath hath had no power yet upon thy beauty. Thou art not conquered. Beauty's ensign yet is crimson in thy lips and in thy cheeks, and death's pale flag is not advanced there. ನಿನ್ನ ಉಸಿರಿನ ಸವಿಯನ್ನುಂಡ ಮೃತ್ಯುವಿಗೆ ನಿನ್ನ ಸೌಂದರ್ಯವನ್ನು ಜಯಿಸಲು ಸಾಧ್ಯವಾಗಲಿಲ್ಲ. ನಿನ್ನ ತುಟಿಯ ಮೇಲೆ ಹಾಗೂ ಕೆನ್ನೆಯ ಮೇಲೆ ಕಂಗೊಳಿಸುತ್ತಿರುವ ಹೊಂಬಣ್ಣವನ್ನು ಅಳಿಸಲು ಸಾಧ್ಯವಾಗಲಿಲ್ಲ. ಮೃತ್ಯುವಿನ ಮಂಕುಕವಿದ ಪತಾಕೆ ನಿನ್ನ ಸೌಂದರ್ಯದ ಬಳಿಗೂ ಹೋಗಲಾಗಲಿಲ್ಲ ಎನ್ನುತ್ತಾನೆ ರೋಮಿಯೋ. ಅವರಿಬ್ಬರ ಪ್ರೀತಿ ಅಗಾಧವಾದದ್ದು. ರೋಮಿಯೋಗಾಗಿಯೇ ಜೂಲಿಯಟ್ ಹುಟ್ಟಿದ್ದು, ಬೆಳೆದಿದ್ದು, ಬದುಕಿದ್ದು. ಮನತನದ ಹಗೆತನ ಮನೆತನದ ಹಗೆತನ ಹೊಂದಿಲ್ಲದೆ ಇದ್ದಿದ್ದರೆ ಅವರಿಬ್ಬರು ಗಂಡ ಹೆಂಡರಾಗಿ ಬದುಕಿ ಬಾಳಿ ಬೆಳಗುತ್ತಿದ್ದರು. ರೋಮಿಯೋನ ಉಸಿರೇ ಜೂಲಿಯಟ್, ಅವನ ಜೀವವೇ ಜೂಲಿಯಟ್, ಅವನ ಬೆಳಕೇ ಜೂಲಿಯಟ್, ಅವನ ಬದುಕೇ ಲಲಿತಾ, ಅವನ ಸರ್ವಸ್ವ ಲಲಿತಾ. ಯಾಕೆ ಯಾಕೆಲ್ಲರೂ ನಗ್ತಾ ಇದ್ದೀರಿ? ಜೂಲಿಯಟ್ನ ಬದಲು ಲಲಿತಾ ಲಲಿತಾ ಅಂದ್ರಲ್ಲ ಸರ್. ಎಲ್ಲಿಗೆ ಓಡುತ್ತಿರುವ ಬೆನ್ನು ಹೊರೆಯೋ? ಏನೆಂದು ಹೇಳಲಿ ಪಾಲ್ತು ಸಾರ್. ಅಲ್ಲಿ ಪ್ರೇಮದ ಹುಚ್ಚಿನಲ್ಲಿರುವ ರೋಮಿಯೋ ಸತ್ತು ಶವದ ಪೆಟ್ಟಿಗೆಯಲ್ಲಿರುವ ಜೂಲಿಯಟ್ಗಳನ್ನು ನೋಡಲು ವಿಷದ ಸೀಸೆಯೊಂದಿಗೆ ಓಡುತ್ತಿರುವನು. ವಾಟ್? ರೋಮಿಯೋ ವಿಷದ ಸೀಸೆಯೊಂದಿಗೆ? ಪಾಯ್ಸನ್ ಬಾಟಲ್. ನಡಿ ನಡಿ ಬೆನ್ನು ಹೊರೆಯೋ, ನಾವೀಗಲೇ ಹೋಗಿ ಅವರನ್ನು ಆಪತ್ತಿನಿಂದ ಪಾರು ಮಾಡುವ. ಕಮಾನ್ ಕಮಾನ್ ಕಮಾನ್. Oh my love, my wife, that had sucked the honey of thy breath, had had no power yet upon thy beauty. Thou art not conquered, thou art not conquered. Eyes, look your last. Arms, take your last embrace. And lips, oh you the doors of breath, sealed with a righteous kiss, a dateless bargain to engrossing death. Come, bitter conduct, come, unsavory guide, thou desperate pilot, thou at once son of the dashing rocks, thy seasick weary bark. Here is to my love, here is to my love.
O true apothecary, thy drugs are quick. Thy drugs are quick. Thus, with a kiss, I die. Where's my lord? Where's my Romeo? Where's my Romeo? What's here? A cup? Poison! Poison! I see. Had been his timeless end. Had been his timeless end. Oh, churl, drunk all, and left no friendly drop to help me after. I will kiss thy lips. Happily some poison yet doth hang on them to make me die with the restorative. I kiss. Thy lips are warm. Thy lips are warm. Yeah. Noise? Then I will be brief. Oh, happy girl. This is thy sheath. There rust and let me die. No.